నేను ಬಾಲ ದಾನಿಂದಿದ್ದೀಯ ಸ್ವಲ್ಪ ಕಾಲ ವಿಶ್ರಮಿಸು. ಅಷ್ಟರಲ್ಲಿ ನಾನು ಈ ದಟ್ಟವಾದ ಅಡವಿಯ ಸೌಂದರ್ಯವನ್ನು ಸವಿಯುತ್ತೇನೆ. ಅಬ್ಬಬ್ಬಾ, ಎಂತಹ ಕಾಡು, ಎಂತಹ ಸೌಂದರ್ಯ! ಕೊಯಂಬತ್ತೂರಿನ 100 ಕಿಲೋಮೀಟರ್ ದಕ್ಷಿಣಕ್ಕೆ ಬಂದರೆ ಬಹಳ ಸುಂದರವಾದ ಕಾಡಿದೆ ಎಂದು ಕೇಳಿದ್ದೆ. ಈಗ ನೋಡ್ತಿದ್ದೇನೆ. ಅಯ್ಯಯ್ಯೋ ಅಯ್ಯಯ್ಯೋ, ನನ್ನ ಕುದುರೆ ಇಲ್ಲೂ ಇಂತಹ ದಟ್ಟ ಅಡವಿಯಲ್ಲಿ ನನ್ನ ಬಿಟ್ಟು ಹೋದೆಯಾ? ಹೊರಟು ಹೋದೆಯಾ? ದಿಕ್ಕೇ ತೋಚುತ್ತಿಲ್ಲ. ಹಿಂತಿರುಗಿ ಹೋಗುತ್ತೇನೆ ಅಂತ ಯಾವ ನಂಬಿಕೆನೂ ಇಲ್ಲ. ದೂರದಲ್ಲಿ ಹೊಗೆ ಬರುತ್ತಿದೆ. ಮನುಷ್ಯರಿರಬಹುದು. ನಾನು ಹೋಗಿ ಅವರನ್ನು ತಲುಪುತ್ತೇನೆ. ಕುಡಿಯೋಕೆ ನೀರಾದ್ರೂ ಸಿಗಬಹುದು.
ನಲಿಯುತ್ತಾ ಇರುವ ಕಾಡಿನ ಜನರ ಜೀವನದ ಕಡೆಗೆ ಬೀಸಿ ಬರುತ್ತಿರುವ ಬಿರುಗಾಳಿ. Oh my God! ಯಾರಾದರೂ ನನಗೆ ಕುಡಿಯೋಕೆ ನೀರನ್ನು ಕೊಡಿ. ನನಗೆ ತುಂಬ ದಾಹವಾಗುತ್ತಿದೆ. ಪ್ಲೀಸ್, ದಯವಿಟ್ಟು ನನಗೆ ಕುಡಿಯೋಕೆ ನೀರನ್ನು ಕೊಡಿ ಪ್ಲೀಸ್. ಕುಡಜ್ಜ, ಹೋಗ್ಬೇಡ ಹೋಗ್ಬೇಡ, ದೆವ್ವ ಥರ ಕಾಣಿಸ್ತಾನೆ, ನಿನ್ನ ನುಂಗುರ್ತಾನೆ. ದಮ್ಮಯ್ಯ, ಹೋಗ್ಬೇಡ ಹೋಗ್ಬೇಡ. ಏ ಬಿಡ್ರೋಲೋ, ಅವನು ನಮ್ಮ ಥರ ಕಣ್ಣು ಕಿವಿ ಮೂಗು ಇರೋ ನರ ಮನುಷ್ಯನಾಗೇ ಕಾಣ್ತಾನೆ. ಅಬ್ಬಾ, ಹೋದ ಜೀವ ಬಂದಂಗಾಯ್ತು. ಯಾರಪ್ಪ, ಯಾರು ನೀವೆಲ್ಲ? ಇಲ್ಲಿಗೆ ಹೇಗೆ ಬಂದ್ರಿ? ಇಂತಹ ದಟ್ಟವಾದ ಕಾಡಿನಲ್ಲಿ ಹೇಗೆ ಜೀವನ ನಡೆಸ್ತಾ ಇದ್ರಿ? ಅದೇನ್ ಮಾತಾಡ್ತಿದ್ರಿ? ನಾವಿಲ್ಲಿಗೆ ಹೇಗೆ ಬಂದಂತನಾ? ನಮ್ಮ ತಾತ ಮುತ್ತಾತಂದ್ರ ಕಾದಿಂದಲೂ ನಾವಿಲ್ಲೇ ವಾಸ ಮಾಡ್ತಿರೋದು. ಸರಿ ಆಯ್ತು, ನೀನು ಯಾರು ಹೇಳ ಮನುಷ್ಯ? ನಾನು ಮಾರ್ಸ್, ಕಾರ್ವೆಲ್ ಮಾರ್ಸ್. ನಾನು ಬ್ರಿಟಿಷ್ ಅಧಿಕಾರಿ. ಈ ಕಾಡಿನಿಂದ ದೂರವಿರುವ ಪಟ್ಟಣದಿಂದ ಬಂದಿದ್ದೇನೆ. ಈ ಕಾಡಿನಲ್ಲಿರುವ ಮರಗಳ ಎತ್ತರಕ್ಕಿಂತ 10 ಪಟ್ಟು ಎತ್ತರ ಬಿಲ್ಡಿಂಗ್ಸ್ಗಳು ಪಟ್ಟಣದಲ್ಲಿ ಕಟ್ಟಿದ್ದೇನೆ. ಬೆಟ್ಟ ಗುಡ್ಡಗಳನ್ನು ಬಗೆದು ಚಿನ್ನ ಬೆಳೆಗಳನ್ನು ಹೊರತೆಗೆದಿದ್ದೀನಿ. ಹರಿಯುವ ನದಿಗೆ ಅಣೆಕಟ್ಟನ್ನು ಕಟ್ಟಿ ಪ್ರಪಂಚದ ಪರಮ ಸುಖವನ್ನೆಲ್ಲ ಸೂಳೆ ಹೊಡೆದಿದ್ದೀನಿ. ಅಂತಹದರಲ್ಲಿ ಇಂತಹ ಮರಗಳು ಸಿಕ್ಕಿದರೆ ಬಿಡ್ತೀವಾ? ಇವುಗಳೆಲ್ಲವನ್ನು ಕರೆದು ಕೋಟಿಗಟ್ಟಲೆ ಹಣಕ್ಕೆ ಮಾರಿ ವಿಮಾನ ಕೊಂಡುಕೊಂಡು ಚಂದ್ರಲೋಕಕ್ಕೆ ಪಯಣ ಬೆಳೆಸ್ತೀವಿ. ಏನು, ಚಂದ್ರಲೋಕಕ್ಕೆ ಹೋಗೋದಾ? ನಿಜಾನ? ಚಂದ್ರನ ಮೇಲೂ ಹೋಗ್ತೀರಿ, ಕೆಳಕ್ಕೂ ಇಳಿತೀರಿ, ತಿನ್ನೋಕೆ ಏನ್ ಮಾಡ್ತೀರಿ? ಇದೆಯಲ್ಲ, ಚಿನ್ನದ ನಾಣ್ಯಗಳನ್ನು ತಯಾರು ಮಾಡುವುದು. ನಿಮ್ಮಂತಹವರ ಶ್ರಮವನ್ನು ಪಡೆಕೊಂಡು ಕಾರ್ಖಾನೆಗಳನ್ನು ಕಟ್ಟೋದು. ಏನು, ಚಿನ್ನ ತಿನ್ನಕ್ಕಾಯ್ತದ? ಭೂಮಿ ತಾಯಿ ಕೊಟ್ರೆ ತಾನೇ ತಿನ್ನಕ್ಕಾಗೋದು? ಹ ಹ ಹ ಹ. ನಗರ ಕಥೆ ಗೊತ್ತಿಲ್ಲದ ಮೇಲೆ ನನ್ನ ಮಾತು ಅರ್ಥ ಆಗಲ್ಲ ಬಿಡಿ. ನೋಡಿ, ನೀವೇನು ಕಾಡಿನಲ್ಲಿ ಕಾಡು ಮನುಷ್ಯರ ಥರ ಬದುಕುತ್ತಾ ಇದ್ದೀರಿ. ಆದರೆ ನಿಮ್ಮ ಮಕ್ಕಳು ಮೊಮ್ಮಕ್ಕಳು ಎಲ್ಲ ಚೆನ್ನಾಗಿ ಬದುಕಬೇಕು ತಾನೆ. ನಮಗೆ ಆಧುನಿಕ ಜನ ಆಗಬೇಕಾದ್ರೆ ನನ್ನ ಮಾತು ಕೇಳಿ, ನನ್ನ ನಂಬಿ, ನನ್ನ ಜೊತೆ ಬನ್ನಿ, ನಿಮಗೆ ಒಳ್ಳೆಯದಾಗುತ್ತದೆ. ಆಯ್ತು ಸಾಹೇಬ್ರೆ. ಅಡವಿ ದೇವಿಯ ಕಾಡು ಜನಗಳ ಈ ಹಾಡು ನಾಡಿನ ಜೀವ ತುಂಬಿದೆ. ಅಡವಿ ದೇವಿಯ ಕಾಡು ಜನಗಳ ಈ ಹಾಡು ನಾಡಿನ ಜೀವ ತುಂಬಿದೆ. ಕನ್ನಡ ನಾಡೇ ಮಧುಚಂದ್ರ, ಕನ್ನಡ ನುಡಿಯೇ ಶ್ರೀಗಂಧ. ಉಸಿರು ನೀಡಿದೆ, ಮಧುರವಾಗಿದೆ.
ಹೇ ಕಾಡಿನ ಜಾನ್ರೆ, ಏಕೆ ಹೀಗೆ ನಿಂತಿರುವಿರಿ? ಬೇಗನೆ ಮರಗಳನ್ನು ಕರೆಯಿರಿ. ತಂದಾನೆ ತಾನೆ ನನೆ ನಾನೇ, ತಂದಾನೆ ತಾನೆ ನಾನೇ ನಾನೇ, ತಾನಾನೆ ತನ್ನಿ ನನಿ ನಾನೇ, ತಾನಾಣೆ ತನ್ನಿನರಿ ನಾನೇ. ಬೆಳಕನ್ನು ತಿಂತದೆ ಎಲೆ, ಬೆಳಕನ್ನು ತಿಂತದೆ ಎಲೆ, ಎಲೆಯನ್ನು ತಿಂತದೆ ಮೇಕೆ, ಎಲೆಯನ್ನು ತಿಂತದೆ ಮೇಕೆ, ಮೇಕೆಯ ತಿಂತದೆ ಹುಲಿ, ಮೇಕೆಯ ತಿಂತದೆ ಹುಲಿ. ಇದು ಹಸಿವಿನ ಹಾವಳಿ, ಇದು ಹಸಿವಿನ ಹಾವಳಿ. ಅಮ್ಮ, ಹೊಟ್ಟೆ ಹಸೀತಿದೆ, ತಿನ್ನಲು ಹಣ್ಣು ಕೊಡು. ಎಲ್ಲಿಂದ ಕೊಡ್ಲಮ್ಮ? ಮರಗಳನ್ನು ಕಡಿದು ನಗರವನ್ನಾಗಿ ಮಾಡಿದ್ದಾರೆ. ನಿನಗೆ ಎಲ್ಲಿಂದ ಕೊಡ್ಲಿ ಹಣ್ಣನ್ನ? ಇರು, ಇಲ್ಲೆಲ್ಲಾದ್ರೂ ಇರುತ್ತೆ, ನಾನು ಹುಡುಕ್ತೀನಿ. ಅಮ್ಮ, ನಾನು ಹುಡುಕ್ತೀನಿ. ಹುಷಾರು, ಈಗ ಮರಗಳಿಲ್ಲ, ನೆಲದ ಮೇಲೆ ಓಡಾಡಬೇಕು. ಆಯ್ತಮ್ಮ. ಏನಾಯ್ತಮ್ಮ? ಎದ್ದೇಳಮ್ಮ, ಏನಾಯ್ತಮ್ಮ? ಎದ್ದೇಳು, ಎದ್ದೇಳಮ್ಮ. ನಮ್ಮ ತಾತ ಮುತ್ತಾತಂದರಲ್ಲ ಕಾಡಿನಲ್ಲಿ ಗಗನ ಚಿಮ್ಮಿಯಂತೆ ಮರಗಳಲ್ಲಿ ವಾಸ ಮಾಡುತ್ತಾ ಹಾರಾಡಿಕೊಂಡು ತರದ ಹಣ್ಣುಗಳನ್ನು ತಿನ್ನುತ್ತಾ ನೂರಾರು ಬಗೆಯ ಹೂಗಿಡಗಳ ಚಂದವನ್ನು ಸವಿಯುತ್ತಾ ಸಂತೋಷದಿಂದ ನಲಿದಾಡುತ್ತಿದ್ರಂತೆ. ಕೊಂಬೆಯಿಂದ ಕೊಂಬೆಗೆ ಹಾರುತ್ತಾ ಎಷ್ಟೋ ಮರಗಳ ಬೀಜ ಪ್ರಸರಣೆ ಮಾಡುತ್ತಾ ಕಾಡನ್ನು ಹೆಚ್ಚಿಸುತ್ತಿದ್ರಂತೆ. ಅಂತ ದಟ್ಟವಾದ ಕಾಡಿತ್ತಂತೆ. ಅವೆಲ್ಲ ನಮಗೆ ಕೇವಲ ಕಥೆಗಳು. ನಾವು ಓಡಾಡಬೇಕು, ಹಾರಾಡಬೇಕು, ನಮಗೂ ದಾರಿ ಬಿಡಿ. ಆದಿ ಬೀದಿಗಳಲ್ಲಿ ನೀವು ನಿಮ್ಮ ವಾಹನಗಳೇ ತುಂಬಿವೆ. ಮೈ ಮೇಲೆ ಎಚ್ಚರ ಇಲ್ಲದಂತೆ ಸಾಗುತ್ತೀರಿ, ಇತರರಿಗೂ ತೊಂದರೆ ನೀಡುತ್ತೀರಿ. ಸರಿಯಾಗಿ ಚಲಿಸಲು ಬಿಡಿ. ನಮಗೂ ಶಾಂತಿ ನೆಮ್ಮದಿ ಬೇಕು. ನೋವಿನಲ್ಲೋ ನಲುವಿನಲ್ಲೋ ಪಟಾಕಿ ಸಿಡಿಸುತ್ತೀರಿ. ನಮ್ಮ ಎದೆಯು ಸಿಡಿದು ಹೋದಂಗಾಗುತ್ತದೆ. ಬದ್ದುಗುಂಡುಗಳನ್ನು ಸಿಡಿಯಬೇಡಿ, ಶಾಂತಿಯನ್ನು ಕೆಡಿಸಬೇಡಿ. ಅನಾದಿ ಕಾಲದಿಂದಲೂ ಆಡುತ್ತಾ ನಲಿಯುತ್ತಾ ನಿಮ್ಮನ್ನು ಖುಷಿಪಡಿಸುತ್ತಾ ಸಂತೋಷದಿಂದ ಬಾಳ್ತಿದ್ವಿ. ಆಡುವ ಹಕ್ಕಿಯಂತಲೇ ನಮ್ಮನ್ನು ನೋಡಿ ನಲಿಯುತ್ತಿದ್ದರು. ಆದರೆ ನೀವು ಶ್ರೀಮಂತರಾಗಲು ನಮ್ಮ ಅಮೂಲ್ಯವಾದ ಕಾಡನ್ನು ನಾಶ ಮಾಡಿ ಹಾಳು ಮಾಡುತ್ತಿದ್ದೀರಿ. ವಾತಾವರಣವನ್ನು ಕಲ್ಮಶಗೊಳಿಸುತ್ತಿದ್ದೀರಿ. ಇದರಿಂದ ನಮಗೆ ಬದುಕುವುದು ಕಷ್ಟವಾಗಿದೆ. ಈಗಲೇ ನಾವು ಅಡವಿಯ ಅಂಚಿನಲ್ಲಿದ್ದೇವೆ. ನಮ್ಮನ್ನು ಬದುಕಲು ಬಿಡಿ, ನೀವು ಬದುಕಿ. ಹೌದು, ಈ ಭೂಮಿಯ ಮೇಲೆ ಮನುಷ್ಯನಿಗೆ ಬದುಕುವ ಹಕ್ಕು ಎಷ್ಟಿದೆಯೋ ಅಷ್ಟೇ ಹಕ್ಕು ಈ ಜೀವ ಸಂಕುಲಕ್ಕೂ ಇದೆ. ಆದರೆ ಮನುಷ್ಯ ಈ ಭೂಮಿ ತನ್ನ ಒಬ್ಬನಿಗೆ ಮಾತ್ರ ಸೇರಿದ್ದು ಎಂಬ ಆಕ್ರಮಣಕಾರಿ ಮನೋಭಾವದಿಂದ ಹಸಿವನ್ನು, ನಮ್ಮ ಬದುಕನ್ನು, ನಮ್ಮ ಮುಂದಿನ ಪೀಳಿಗೆಯನ್ನು ಸರ್ವನಾಶ ಮಾಡಲು ನಿಂತಿದ್ದಾನೆ. ಇದು ಹೀಗೆ ಮುಂದುವರೆದರೆ ಇಡೀ ಜೀವ ಸಂಕುಲವೇ ನಶಿಸಿ ಹೋಗುತ್ತೆ. ಬುದ್ಧಿ